ನಮಸ್ಕಾರ ಹೇಳಿ ಸರ್. ಇದು ಯಾವ ಊರಿದ್ ನಿಮ್ದು? ನಮ್ಮದು ಗರಿಕಲ್ ಸರ್. ಯಾವ ತಾಲೂಕ್ ಇದು? ಕೊರಟಗೆರೆ ತಾಲೂಕು. ಕೊರಟಗೆರೆ ತಾಲೂಕು. ಇಲ್ಲಿ ಹೂವಿನ ಬೇಸಾಯ ಮಾಡ್ತಿದ್ರಲ್ಲ? ಹೌದು ಸರ್. ಇದಕ್ಕೆ ಯಾವ ಹೂವು ಅಂತಾರೆ? ಇದಕ್ಕೆ ಬಟನ್ಸ್ ಅಂತಾರೆ. ಬಟನ್ಸ್ ಇದು ಅಷ್ಟ್ರ ಇದು. ಸರಿ, ಇದು ಯಾವ ರೀತಿ ಇದು ಮಾಡೋದು? ಇದು ಬೀಜ ಬರುತ್ತೆ. ಬೀಜ ಬರುತ್ತಾ ಗಿಡ ಇದು? ಇದು ಬೀಜ ಬರುತ್ತೆ. ಈ ಬೀಜ ಮಾಡ್ಕೊಬಿಟ್ಟು ಹೊಟ್ಲು ಬಿಟ್ಕೊಂಡು ತಿರ್ಗ ಗಿಡನ ನೆಡ್ಬೇಕು. ಅಲ್ಲ, ನಾನು ಹೇಳೋದು ಬೀಜ ಹಾಕಿ ಎಷ್ಟು ದಿವಸಕ್ಕೆ ಮಳೆ? ಬೀಜ ಹಾಕಿ ಒಂದು ತಿಂಗಳಿಗೆ ನಾಟಿ ಮಾಡ್ತೀವಿ. ಒಂದು ತಿಂಗಳಿಗೆ ನಾಟಿ ಮಾಡ್ತೀರಾ? ಏನು ಅಂತರದಲ್ಲಿ ಮಾಡ್ತೀರಿ? ನಾವು ಬೆಳೆ ಮಾಡ್ತೀವಿ ಸರ್, ಪಟ. ಪಟ ಮಾಡ್ಬಿಟ್ಟು ಅಲ್ಲ, ಇದು ಏನು ಇದನ್ನ ಹೊಡಿತಿರಲ್ಲ, ಎಷ್ಟು ಅಂತರ ಇರುತ್ತೆ ಅದು? ಸರ್, ಹೊಟ್ಲು ಬಿಡ್ತೀವಿ. ಹಿಂಗೆ ಸೊಪ್ಪಿನ ಬೀಜ ಸೇರಲ್ವಾ, ಹೊಟ್ಲು ಬಿಡ್ತೀವಿ. ಒಂದು ತಿಂಗಳಾದ ನಂತರ ನಾಟಿ ಮಾಡ್ತೀವಿ. ಒಂದೊಂದು ನಾಟಿ ಮಾಡ್ತೀರ? ಅದು ಏನು ಅಂತರದಲ್ಲಿ ಮಾಡ್ತೀರಿ? ನಾವು ಒಂದೊಂದು ಅಡಿಗೊಂದು ಇದನ್ನ ಬೀಜ ಯಾವ ಟೈಮ್ನಲ್ಲಿ ಹಿಡಿತೀರಿ? ನಾವು ಯಾವಾಗ ಬೇಕಾದ್ರೂ ಬಿಡ್ಬಾ ಸರ್. ಇದು ಬೀಜ ಯಾವ ಟೈಮ್ನಲ್ಲಿ ಬೀಜ ಹಾಕ್ತೀರಿ? ನಾವು ಇವಾಗ ಹಾಕಿದ್ರೆ ಸಹ ನಾಲ್ಕು ತಿಂಗಳಿಗೆ ಬರುತ್ತೆ. ನಾಲ್ಕು ತಿಂಗಳಿಗೆ ಬರುತ್ತೆ ಹೂವು? ನೀವು ಯಾವ ಟೈಮ್ನಲ್ಲಿ ಬೇಕಾದ್ರೂ ಹಾಕ್ಬೋದು. ಈಗ ಮಡಿಯಲ್ಲಿ ಎಷ್ಟು ದಿನ ಇರುತ್ತೆ? ಅದು ಮಡಿಯಲ್ಲಿ ಒಂದು ತಿಂಗಳು ಇರುತ್ತೆ. ಮಡಿಯಲ್ಲಿ ಒಂದು ತಿಂಗಳು ಇರುತ್ತೆ. ನಂತರ ನಾಟಿ ಮಾಡಬೇಕು. ನಾಟಿ ಮಾಡಿದ ಎಷ್ಟು ತಿಂಗಳಿಗೆ ಸಾಲ ಹೊಡಿಬೇಕು? ಸಾಲ ಹೊಡೆದ್ಬಿಟ್ಟು ಮಡಿಕೆ ಎಲ್ಲ ಇಲ್ಲ, ಕಾಲ ಕೈಯೆಲ್ಲ ಸಾಲ ಹೊಡೆದ್ಬಿಟ್ಟು ಒಂದೊಂದು ಗೇಣಿಗೆ ಒಂದೊಂದು ನೆಡೋದು. ಗೇಣಿಗೆ ಒಂದೊಂದು ನೀವೇ ನಡೆಸ್ತೀರಿ? ನಾವೇ ನಡೆಸ್ತೀವಿ. ಇದು ಕೂಲಿ ಆಳು ಭಾಳ ಬೇಕಾಗುತ್ತಾ? ಕೂಲಿ ಆಳು ಏನು ಇದಕ್ಕೇನು ಬೇಕಲ್ಲ ಸರ್, ಬಟನ್ಸ್ ಮನೆಯರಾದ್ರೆ ಸಾಕ? ಅಲ್ಲಿ ಇದಕ್ಕೆ ಕಳೆ ಪಳೆ ತೆಗಿಯಕ್ಕೆ? ಕಳೆ ಪಳೆ ತೆಗಿಯಕ್ಕೆ ಬೇಕು ಸರ್. ಕಳೆ ತೆಗಿಯಕ್ಕೆ ಬೇಕು. ಇದು ಎಷ್ಟು ಗುಂಟೆ ಆಗುತ್ತೆ ಇದು ಸರ್? ಇದೊಂದು ಇದೆಲ್ಲ ಸೇರಿ ಒಂದು ಐದು ಗುಂಟೆ ಬರುತ್ತೆ. ಅಲ್ಲಿ ಇದೇ ಬರೀ ಈ ಹೂವು ಎಷ್ಟಾಗುತ್ತೆ ಸರ್? ಇದು ಒಂದು ಮೂರು ಗುಂಟೆ ಬರುತ್ತೆ ಸರ್. ಮೂರು ಗುಂಟೆ. ಮೂರು ಗುಂಟೆಗೆ ಎಷ್ಟು ದಿವಸಕ್ಕೆ ಮರಿತೀರಿ? ಕಟಾವು ಎಷ್ಟು ದಿವಸಕ್ಕೆ ಮಾಡ್ತೀರಿ? ಕಟಾವು ಆರು ದಿನಕ್ಕೆ ಒಂದು ಕಟಾವು. ಆರು ದಿವ್ಸಕ್ಕೆ ಒಂದು ಕಟಾವು. ಎಲ್ಲಿಗೆ ಮಾರಾಟ ಮಾಡ್ತೀರಿ? ತುಮಕೂರು. ತುಮಕೂರಿಗೆ ಮಾರಾಟ ಮಾಡ್ತಾರೆ. ಏನು ರೇಟ್ ಐತಿ ಇವಾಗ ಸರ್? ಇವಾಗ 3,000 ಐತಿ. ಈಗ 3,000 ಐತೆ. ಕಡಿಮೆ ಅಂದ್ರೆ ಎಷ್ಟು? ಕಡಿಮೆ ಅಂದ್ರೆ ಅದು ಸಹ ಬಜಾರ್ ಇದ್ದಂಗೆಲ್ಲ. 3,000 ಅಂತಂದ್ರೆ ಎಷ್ಟಕ್ಕೆ ಅದು? 3,000 ಸರ್, ಇವಾಗ ಬಜಾರ್ ನಡೀತು. 3,000 ಅಲ್ಲ, 3,000. ಎಷ್ಟು ಕೆ ಜಿ ಹೂಗೆ ಅದು ಸರ್? ಕೆ ಜಿ ಒಂದು ಕೈಗೆ ಒಂದು 7-8 ಕೆಜಿ ಬರ್ತವೆ. 7-8 ಕೆಜಿ ಬರ್ತಾ? ಅಲ್ಲಿ ಅಲ್ಲಿ ಯಾವ ಇದ್ರ ಮೇಲೆ ರೇಟ್ ನಿರ್ಧಾರ ಮಾಡ್ತಾರ? ನಾವು ಕೈ ಬಾರ ಲೆಕ್ಕ. ಅವನ್ನ ನೀವೇ ಕೊಡ್ತೀರೇನು? ನಾವು ಬಾರ ಲೆಕ್ಕ ಸಹ ಕೊಡೋದು. ಕಟ್ಟಿಸ್ಬಿಟ್ಟು ಮಾರ್ಕೆಟಿಗೆ ತಗೊಂಡು ಕಟ್ಟಿಸ್ಬಿಟ್ಟು ಇದನ್ನ ಮಾಡ್ತೀರಿ. ಹಾಗಾದ್ರೆ ಮನೆಗೆಲ್ಲ ಹೆಣ್ಮಕ್ಳಿಗೆ ಕೆಲಸ ಸಿಗುತ್ತೆ ಸರ್? ಹೆಣ್ಮಕ್ಳಿಗೆ ಕೆಲಸ. ಈ ಮೂರು ಗುಂಟೆದಾಗ ಎಷ್ಟು ಆದಾಯ ತೆಗಿಬಹುದು ಇದ್ರಾಗ? ಮೂರು ಗುಂಟೆದಾಗ ರೇಟ್ ಇದ್ದಂಗೆಲ್ಲ ಅದೇ ಸರ್, ರೇಟು ಏನಾರ ಇದ್ದಂಗೆಲ್ಲ. ಇವಾಗ ರೇಟ್ ಒಂದು ಒಳ್ಳೆ ರೇಟ್ ಇದ್ರಾಗ ಎಷ್ಟು? ಒಳ್ಳೆ ರೇಟ್ ಇದ್ರೆ ಒಂದು ಒಂದು ಒಂದ್ 50-60 ತೆಗಿಬೋದು ಸರ್. ಮೂರು ಗುಂಟೆಗೆ 50-60 ಇದೇ ರೇಟ್ ಇದ್ರೆ? ಇದೇ ರೇಟ್ ಇದ್ರೆ. ಕಡಿಮೆ ಅಂದ್ರೆ? ಕಡಿಮೆ ಅಂದ್ರೆ 500 ಸಹ 600 ಆದ್ರೆ ಕೂಲಿ ಆಳುಗಳಿಗೂ ಲಾಸ್ ಆಗುತ್ತೆ, ನಮಗೂ ಲಾಸ್ ಆಗುತ್ತೆ. ಅವರೇಜ್ ಯಾವ ಸಂದರ್ಭದಲ್ಲಿ ಅನುಕೂಲ ಆಗುತ್ತೆ ಸರ್? ಯಾವ ಟೈಮ್ನಲ್ಲಿ ಲಾಭ ಆಗುತ್ತೆ ಸರ್? ಹೂವು ಇಲ್ಲ ಇವಾಗ ಮಾರ್ಕೆಟ್ನಲ್ಲಿ, ಹೂವು ಇಲ್ಲ. ಜಾಸ್ತಿ ಮಳೆ ಬಂದು ಕೊಚ್ಕೊಂಡು ಹೋದಾಗ ಎಲ್ಲ ಗಿಡ ಎಲ್ಲ ಹೊಲ್ಟೋಗ್ತಾವಲ್ಲ, ಅವಾಗ ಯಾರೋ ಇರೋರಿಗೆ ದುಡ್ಡಾಗುತ್ತೆ. ದಿನ್ನಾಗ ಇರ್ತಾವಲ್ಲ ಅವು. ಈ ವರ್ಷ ಹಂಗಾಗಿದೆ? ಈ ವರ್ಷ ಎಲ್ಲ ಇದೆ ಸರ್, ಅದಕ್ಕೆ ಸಹ ಈಗ ರೇಟ್ ಆಗಿರೋದು. ಈ ವರ್ಷ ಎಲ್ಲ ಮಳೆ ಕೊಚ್ಕೊಂಡು ಹೋಯ್ತು.